ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಭಿನಂದನ್ ಫ್ರಮ್ ತುಣಸಗೇರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಗಾದೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಒಂದು ಚಾನಲ್ಗೆ ಹೊಸದಾಗಿ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ನೀವು ಮೊದಲೇ ನೋಡಬಹುದು. ವಿಡಿಯೋ ಏನಾದರೂ ಇಷ್ಟ ಆದರೆ ನೀವೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಈಗ ಗಾದೆಗಳ ಬಗ್ಗೆ ನೋಡೋಣ ಬನ್ನಿ. ಮೊದಲನೆಯ ಗಾದೆ, ಭರಣಿ ಮಳೆ ಧರಣಿ ಬೆಳೆ. ಎರಡನೆಯ ಗಾದೆ, ಸ್ವಾತಿ ಮಳೆ ಮುತ್ತಿನ ಬೆಳೆ. ಮೂರನೆಯದು, ವಿಶಾಖ ಮಳೆ ಪಿಶಾಚಿ ಹಿಡಿದ ಹಾಗೆ. ನಾಲ್ಕನೆಯದು, ಚಿತ್ತ ಮಳೆ ವಿಚಿತ್ರ ಮಳೆ. ಐದನೆಯದು, ಹಾರಿದ್ರ ಮಳೆ ಇಲ್ವಾದ್ರೆ ದರಿದ್ರ. ಆರನೆಯದ ಗಾದೆ, ಹಸ್ತ ಇಲ್ದಿದ್ರೆ ಒಕ್ಕಲಿಗ ಹಲ್ಲು ಕಿಸ್ತ. ಏಳನೆಯ ಗಾದೆ, ಕಷ್ಟಕ್ಕೆ ಕರಿಬೇಡ ಊಟಕ್ಕೆ ಮರಿಬೇಡ. ಎಂಟನೆಯದು, ಮಳೆ ಬಂದರೆ ಕೇಡಲ್ಲ ಮಗ ಉಂಡರೆ ಕೇಡಲ್ಲ. ಒಂಬತ್ತನೆಯದು, ಪುಷ್ಯ ಮಳೆ ಭಾಷೆ ಕೊಟ್ಟ ಮಳೆ ತಪ್ಪಿಸುವುದಿಲ್ಲ. ಹತ್ತನೆಯದು, ತುಂತುರು ಮಳೆಯಿಂದ ತೂಬು ಒಡೆದೀತೆ. ಹನ್ನೊಂದನೆಯದು, ಅಮ್ಮನ ಮನಸ್ಸು ಬೆಲ್ಲದ ಹಾಗೆ ಹಾರಿದ್ರ ಹನಿ ಕಲ್ಲಿನ ಹಾಗೆ. ಹನ್ನೆರಡನೆಯದು, ಮಳೆಗಾಲದ ಮಳೆ ನಂಬಲಾಗದು ಮನೆ ಹೆಂಡತಿ ನಗೆ ನಂಬಲಾಗದು. ಹದಿಮೂರನೆಯದು, ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ. ಹದಿನಾಲ್ಕನೆಯದು, ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಹದಿನೈದನೆಯದು, ಮಣ್ಣಿನಿಂದ ಮಣ್ಣಿಗೆ. ಹದಿನಾರನೆಯ ಗಾದೆ, ಹೋದರೆ ಒಂದು ಕಲ್ಲು ಬಂದರೆ ಒಂದು ಹಣ್ಣು. ಹದಿನೇಳನೆಯದು, ಅರಯಕ್ಕೆ ಬಂದಾಗ ಹಂದಿನೂ ಚಂದ. ಹದಿನೆಂಟನೆಯ ಗಾದೆ, ಸೊನ್ನೆಯಿಂದ ಸೊನ್ನೆಗೆ. 19ನೆಯ ಗಾದೆ ನೋಡೋಣ. ಬಡವರ ಮನೆಯ ಊಟ ಚಂದ, ಶ್ರೀಮಂತರ ಮನೆಯ ಮಾತು ಚಂದ. 20ನೇ ಗಾದೆ, ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. 21ನೇಯದು, ಕುರಿ ಕಾಯೋದಕ್ಕೆ ತೋಳವನ್ನು ಕಳಿಸಿದರಂತೆ. 22ನೇಯದು ನೋಡೋಣ. ಮನಸ್ಸಿದ್ದರೆ ಮಾರ್ಗ. 23ನೇದು ನೋಡೋಣ. ಆಸೆಗೆ ಕೊನೆಯಿಲ್ಲ. 24ನೇಯದು, ಸ್ವರ್ಗದಲ್ಲಿ ಸೇವೆಗೈಯುವುದಕ್ಕಿಂತ ನರಕದಲ್ಲಿ ಆಳುವುದೇ ಲೇಸು. 25ನೇಯದು, ತಾಯಿಯನ್ನು ಹೊಡೆಯಬಾರದು ಗುಬ್ಬಿಯ ಗೂಡನ್ನು ತೆಗೆಯಬಾರದು. ಮುಂದಿನ ಗಾದೆ, ನಾಯಿಯು ನಮ್ಮನ್ನು ಕಚ್ಚಿದರೆ ನಾಯಿಯನ್ನು ಕಚ್ಚಲು ನಮ್ಮಿಂದ ಆಗುವುದೇ. ಬೆಲ್ಲ ಇದ್ರೆ ನೊಣ, ಮೃತ್ಯು ಬಂದ ಮೇಲೆ ವೈದ್ಯ ಬಂದ. ಮುಂದಿನದು, ಶಸ್ತ್ರದಿಂದಾದ ಗಾಯ ಮಾಯುತ್ತದೆ ನಾಲಿಗೆಯಿಂದಾದ ಗಾಯ ಮಾಯುವುದಿಲ್ಲ. ಓಕೆ.
ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಸಂಕಟ ಬಂದಾಗ ವೆಂಕಟರಮಣ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಗಾದೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಗಾದೆಗಳೊಂದಿಗೆ ಸಿಗೋಣ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.